हाय फ्रेंड्स वेलकम टू मई चानल एसके गार्डन टिप्स नानु सुमति इवती नम वीडियो तुम्हें इंट्रेस्ट आद वीडियो वीडियो नोड़ मेले निम्गू इष्ट आगते अंदकबिट नानु अपलोडी वीडियो कंप्लीट नोड़ी ऐन अंत कमेंटली वीडियो नोड़ता वो लाइक को दयमी मरीबे फ्रेंड्स ओके सब्सक्राइब मे सब्सक्राइब मे प्लस ओके नोड़ी करड बकेट तोर्ता अंदकबूद इवती नम वीडियो हीरो करड बकेट इू वन के जी वन वन लीट्र वन के जी ऐन गोतिल मोसर डब्बा समरल तुम जन नेंटर बंद मने के अदर जास्ती मोसर यूज अवेल बिसाकष्ट कड़े स्टाक्टे आमले खाली टाइमल कूदिटू पेंट इू नोड़ आयिल पेंट सिंपल नम गोड़े होसलगे हाँतीवल अदेष्ट कलर तरबू इत सण सण डबू कूड़ा सकते अरे वो इपत्मूत रूपये कूड़ा डबू अद्न कूड़ा तबिटूद आमेल इडबू इलाष्ट क्यारक्टर अदर मेले बरकबू नानु सर्च गूगल सर्च में इंट्रेस्ट एमोजी नन के अब तुम इष्ट आयत नन के बेरवर यारो पेटीटा नान कापी अंदी या नन के फ्री हैंडी यदे ताद पेंटिंग बर आर्ट बर नान दुड जीरो गिडद बे स्वल्प स्वल्प गे बिट्रे ताल दौड बिग् जीरो ना सोने सोने अदर नान नोड़बिटू अदे ताड़ी इं फ्री हैंड बर अदर नन ईडिया तक ऐन याद सण रटू तुण तकबिटू अरे नान बेद शेपल कटमबिटू सहायद नान पेनल आ डबू बरकंडे फस्टु या नान फ्री हैंड बर निम्ल फ्री हैंड यार बरवर तुम ईजी बे चित्र बिड़स्बू ननगंत बरदर ईर गूगल नोड़बिटू के इंट्रेस्ट क्यारक्टर आमले अदक बेद इन वस्तु अरे ब्रश्गू ब्रश्गू निम्हे तुम शेपल सकते इवेल नार्मल आर्टिस्टेल यूज पेंट इन आनल तर्सक अमेजान तर्सक तुम कमी रेटे बंतु एर से तर्सक नान अरे बेरे बेरे शेपल बेरे बेरे सैजली शेपलोस्कर सण सण शेप तुम चेना मत आम नानी यूजेन आक्रेलिक कलर अरे फैब्रिक बण् अद्नबिटू नान फस्टे पेनल हाकल अदर मेले स्वल्प ताम कूदिट हाकी निम्ह हत्रद नोड़े मात्र इू नूर तपु का नन के कानस्ती नान हाकलवा अदर नन आष्ट मुंचे बाटली वीडियोदल ननगंत के सर्ति के इंट्रेस्ट हाँती आमेल नं अदिष्ट आगल चेना अन्सत अब दूरदी नोड़ ओके नोर कांपौंड वाल मेले अद्ने जोड़ी इत मणु कूड़ा तुम्सदी यहाँ गिड हाँ मात्र इन तले बर खाली इन निम्गेन इंत गिड हाकबे चेनासद्रे नन कामेंटल मरीबे फ्रेंड्स इनटी मन मुंगड़े सण लॉन आ लॉन कांपौंड मेलिटी के रंगोली हाकी एक्स्ट्रा का सर इन उल्द डबून आलोचने अदे ता क्यारक्टर हाकिष्ट आगे इे नानेन आयिल पेंट हाकलारदे फैब्रिक पेंट तक अदे अक्रेलिक कलर तक इत तुम ओल्दू एरमूर वर्षद हल पेंट डब्बे आवलू तर्सीटू अ यूज यह डबू नोड़बिट तले बंद तेग नोड़ते किलोल अब लास्टेजल अदर अंत सूपर कलर कामेंगे अदेस पेंट तक यूज सूपर कानसते नान मोम्मग वीडियो तेतने परचय मोड़ती अज्जी नानुद्वे इतमता नोड़ डबूगे इतमें नाता कलर हाँबिटू अल हीगे इटर कूड़ा तुम चेन याकंद्रेलवरे वर्किंग लेडीस मने तुम केसोदीरते अंतरे ना खाली कूती अंतरे डिसन हाँ कूदी अंत नान सलहे को खाली बेदन हाकबूद नानेन खाली इडलारदे मेले ईनारूजन अंत नन तले बंदेन रंगोली या रंगोली नंगे तुम्बा स्वल्प ईजी बरते अंत दौड़ दुड रंगोली हाकक बरल सिंपल रंगोली
ನೀಟಾಗಿ ಹಾಕ್ತೀನಿ ಅಂತ ನಂದೊಂದು ನಂಬಿಕೆ. ನೋಡಿ ನೀವು ಹೇಗಿದೆ ಅಂತ ಹೇಳಿ ಆಮೇಲೆ. ಓಕೆನಾ? ಇದಿಷ್ಟು ಮುಂಚೆ ಕಾಂಪೌಂಡ್ ವಾಲ್ ನೋಡಿದ್ರಲ್ಲ ಆ ಥರ. ಆಮೇಲೆ ಅದರ ಮೇಲೆ ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಂಡೆ. ಯಾಕಂತೇಳಿದರೆ ಅದು ಒಂದೇ ಸೈಜಲ್ಲಿದ್ದರೆ ತುಂಬ ನೋಡೋಕ್ಕೆ ಚೆನ್ನಾಗಿರುತ್ತೆ, ಇಷ್ಟ ಬಂದಂಗೆ ಈ ಚಿತ್ರ ನೋಡೋಕೆ ಕೂಡ ಚೆನ್ನಾಗಿರಲ್ಲ. ಆಮೇಲೆ ಇನ್ನೊಂದು ಇದರಲ್ಲಿ ಮೈನಸ್ ಪಾಯಿಂಟ್ ಕೂಡ ಇತ್ತು ನೋಡಿ, ಈ ಪೇಂಟಲ್ಲಿ ಅಕ್ರಲಿಕ್ ಕಲರಲ್ಲಿ. ನಾನು ಓಲ್ಡ್ ಅಂತ ಹೇಳಿದ್ನಲ್ಲ ನೋಡಿ, ಅದಕ್ಕೆ ಕಲರ್ ಚೆನ್ನಾಗಿ ಬರಲಿಲ್ಲ ನೋಡಿ. ನಿಮಗೆ ಇಲ್ಲಿ ಹತ್ರದಿಂದ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಒಂಥರ ಮುದ್ದೆ ಆದಂಗಿದೆ. ವೈಟ್ ಮಾತ್ರ ತುಂಬ ಕೈ ಕೊಡುತ್ತೆ ನನಗೆ. ಆಮೇಲೆ ನಾನು ಬೇರೆ ತರಿಸ್ಕೊಂಡೆ, ಆದರೆ ಇದು ತರಿಸ್ಕೊಂಡಿದ್ದು ಬೇರೆದಕ್ಕೆ ಯೂಸ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ಇನ್ನೊಂದು ಸರ್ತಿ ನಿಮಗೆ ತೋರಿಸ್ತೀನಿ. ಆಮೇಲೆ ಇದಕ್ಕೆ ನಾನು ಯೂಸ್ ಮಾಡಿದ್ದು ಏನಂತ ಹೇಳಿದರೆ, ಈ ಸಿಂತ್ ವಾರ್ನಿಷ್. ಈ ವಾರ್ನಿಷ್ ಯಾಕೆ ಹಾಕಿದ್ದು ಹಾಕಬೇಕಾಯ್ತು ಅಂತೇಳಿದರೆ, ಈ ವಾರ್ನಿಷ್ ಹಾಕಲಿಲ್ಲ ಅಂತೇಳಿದರೆ ಆ ಪೇಂಟ್ ಮಾಡಿದ್ವಲ್ಲ ನಾವು, ಆ ಮಳೆಗೆ ಬಿಸಿಲಿಗೆ ಒಳಗಡೆ ಇಟ್ಟವಾಗ ವಾರ್ನಿಷ್ ಇಲ್ಲದಿದ್ರೂ ನಡೀತೆ, ಹೊರಗಡೆ ಔಟ್ಡೋರಲ್ಲಿ ಇಟ್ಟಾಗ ಮಾತ್ರ ಮಳೆಗೆ ಬಿಸಿಲಿಗೆ ಸ್ವಲ್ಪ ಡಲ್ ಆಗ್ಬೋದು ಅಂತ ಅನಿಸಿದ್ದಕ್ಕೆ ನಾನು ಅದರ ಮೇಲೆ ಒಂದು ಕೋಟ್ ವಾರ್ನಿಷ್ ಹಾಕಬೇಕಂತ ಡಿಸೈಡ್ ಮಾಡಿದೆ. ಈ ವಾರ್ನಿಷ್ ಇಷ್ಟು ದೊಡ್ಡ ಡಬ್ಬನೇ ತಂದ್ಕೊಬೇಕಂತೇನಿಲ್ಲ, ಇದು ಸಣ್ಣ ಸೈಜಲ್ಲಿ ಕೂಡ ಸಿಕ್ಕುತ್ತೆ ನಿಮಗೆ. ಒಂದು ವೇಳೆ ವಾರ್ನಿಷ್ ಹಾಕ್ಲಾರ್ದಿದ್ರು ಕೂಡ ಏನು ಮುಳುಗೋಗೋಂಥದ್ದೇನು ಲಾಸ್ ಅಂತೂ ಆಗಲ್ಲ, ಯಾಕಂದ್ರೆ ಹೇಗಿದ್ರು ಬಿಸಾಕು ವಸ್ತುಗಳಿಂದ ಮಾಡಿದ್ವಲ್ಲ. ನೋಡಿ, ವಾರ್ನಿಷ್ ಹಾಕಿದಾಗಲೂ ಹಾಕ್ಲಾರ್ದಿದ್ದಕ್ಕೂ ಇಷ್ಟು ಡಿಫ್ರೆನ್ಸ್ ಇದೆ, ನಿಮಗೆ ತೋರಿಸ್ತೀನಿ ನಾನು ಈ ಕ್ಲಿಪ್ಪಿಂಗಲ್ಲಿ. ನೋಡಿ, ರೆಡ್ಡಿಗೆ ನಾನು ವಾರ್ನಿಷ್ ಹಾಕಲಿಲ್ಲ, ಈ ಬ್ಲೂಗೆ ವಾರ್ನಿಷ್ ಹಾಕಿದ್ದೀನಿ ನೋಡಿ. ಇದು ಎಷ್ಟು ಶೈನಿಂಗ್ ಇದೆ ನೋಡಿ. ಈ ವಾರ್ನಿಷ್ ಹಾಕೋದ್ರಿಂದ ಲೈಫ್ ಚೆನ್ನಾಗಿರುತ್ತೆ, ಯಾವುದೇ ಪೇಂಟಿಗೆ ವಾರ್ನಿಷ್ ಹಾಕೋದ್ರಿಂದ ಲೈಫ್ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ನಾನು ವಾರ್ನಿಷ್ ಹಾಕಿಲ್ಲ, ಎಷ್ಟು ಡಿಮ್ಮಾಗಿ ಕಾಣಿಸುತ್ತೆ ನೋಡಿ. ಅದಕ್ಕೋಸ್ಕರ ಒಂದು ವೇಳೆ ಅನುಕೂಲ ಇದ್ದರೆ ಈ ಥರ DIY ಮಾಡಿದವಾಗ ವಾರ್ನಿಷ್ ಹಾಕೋದು ಮಾತ್ರ ಮರಿಬೇಡಿ. ಇದು ನನ್ನ ಅಭಿಪ್ರಾಯ, ಮತ್ತು ನಿಮಗೇನು ಅನಿಸುತ್ತೆ ಅಂತ ಹೇಳಿ. ಈ ವಾರ್ನಿಷ್ ಹಾಕ್ಲಾರ್ದೆ ಬೇರೆ ಏನಾದರೂ ಐಡಿಯಾ ಮಾಡ್ಬೋದಾ, ಬೇರೆ ಯಾವುದ್ರಲ್ಲಾದ್ರೂ ಲೈಫ್ ಚೆನ್ನಾಗಿರುತ್ತಂತ ಗೊತ್ತಿದ್ದವರು ನಂಗೆ ತಿಳಿಸಿ. ಓಕೆನಾ? ಸರಿ, ಇವೆಲ್ಲ ಪೇಂಟ್ ಮಾಡಿದ್ರ ಮೇಲೆ ಹಾಗೆ ಒಂದು ಕಡೆ ಇಟ್ಟಿದ್ದೆ. ಈಗ ಹೇಗೆ ಮೊನ್ನೆ ಎಲ್ಲ ರೆಡಿ ಮಾಡಿದ್ವಲ್ಲ ನಮ್ಮ ಟೆರೆಸ್ ಗಾರ್ಡನ್, ಅದ್ರ ಮೇಲೆ ಇಡೋಣ ಅಂತೇಳ್ಬಿಟ್ಟು ಇದಕ್ಕೆ ಮಣ್ಣು ಗೊಬ್ಬರ ತುಂಬಿಸೋ ಪ್ರೋಗ್ರಾಮ್ ಇಟ್ಕೊಂಡೆ ಮೇಲೆ ಟೆರೆಸ್ ಮೇಲೆ ತೊಗೊಂಡೋಗ್ಬಿಟ್ಟು. ತುಂಬ ಡಬ್ಬುಗಳಿದ್ವು, ಈಗ ನೀವೇ ನೋಡ್ತೀರ ಮುಂದೆ. ಅದಕ್ಕೆ ಇದಕ್ಕೆ ನಾನು ತೊಗೊಂಡು ಮಣ್ಣು 50% ಮಣ್ಣು 50% ಗೊಬ್ಬರ. ಕೆಲವೊಂದು ಇದರಲ್ಲಿ ಪೇಂಟ್ ಡಬ್ಬ ಇದೆ, ನಾರ್ಮಲ್ಲ ನಾವು ಕೆಳಗಡೆ ಎಲ್ಲ ಪೇಂಟ್ ಮಾಡಿರ್ತೀವಲ್ಲ, ಆ ಡಬ್ಬುಗಳು ಕೂಡ ನಾನು ಡಿಸೈನ್ ಹಾಕಿದ್ದೆ ನೋಡಿ. ಡಾಟ್ ಡಾಟ್ಸ್ ಹಾಕಿದ್ದೆಲ್ಲ ಪೇಂಟ್ ಡಬ್ಬನೇ ಇವೆಲ್ಲ. 1 ಲೀಟ್ರ್ ಪೇಂಟ್ ಡಬ್ಬ ಈ ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾನೆ ನೋಡಿ ಅವನು, ಇದೆಲ್ಲ ಪೇಂಟ್ ಡಬ್ಬ. ಈ ಹುಡುಗನ ನೀವು ಗುರುತಿಡ್ದಿರ್ಬೋದು, ನಮಗೆ ಗೊಬ್ಬರ ತಂದು ಕೊಟ್ಟು ಹುಡುಗನೇ ಇವನು. ಆವಾಗವ ನಂಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾ ಇರ್ತಾನೆ ನೋಡಿ. ಎಲ್ಲದಕ್ಕೂ ಮಣ್ಣು ಗೊಬ್ಬರ ತುಂಬಿಸಿ ಆಯಿತು. ಇದಿಷ್ಟು ಡಬ್ಬುಗಳು ನಾನು ಪೇಂಟ್ ಮಾಡಿದ ಡಬ್ಬುಗಳಿವು. ಇನ್ನೂ ಕೆಲವೊಂದಿದೆ, ಅಲ್ಲಿ ಇಲ್ಲಿ ಬಿದ್ದು ಉಳ್ಳಾಡ್ತಿದೆ, ಇನ್ನೊಂದು ಸರ್ತಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅದೆಲ್ಲ ಅದ್ರ ಮೇಲೆ ನೀವು ನೋಡ್ಬೋದು. ಆಮೇಲೆ ಈ ಡಬ್ಬುಗಳನ್ನೆಲ್ಲ ಎಲ್ಲಿಡ್ತೀರಿ ಅಂತೇಳಿ ಒಂದು ಡೌಟ್ ಬಂದಿರ್ಬೋದು ನೋಡಿ. ಈ ಥರ ಗೋಡೆ ಮೇಲೆ ಇಟ್ಟಿದ್ದೀನಿ. ನಾನು ಏನು ಮಾಡಿದ್ದೀನಿ, ನಾನು ಗ್ರಿಲ್ಸ್ ಹಾಕ್ತಾ ಹೊರಗಡೆ ಸೈಡಿಂದ ಹಾಕ್ಸಿದ್ದೀನಿ. ಅಂದರೆ ಕಾಂಪೌಂಡ್ ನಮ್ಮ ಟೆರೆಸಿಗೆ ಗೋಡೆಗೆ ಹೊರಗಡೆ ಸೈಡಿಂದ ಹಾಕಿದವಾಗ ಏನಾಯ್ತಂದರೆ ಒಳಗಡೆ ಸೈಡಲ್ಲಿ ನಮಗೊಂದು ಸ್ವಲ್ಪ ಗೋಡೆ ಸಿಕ್ಕಿದೆ. ಅಂದರೆ 4.5 ಇಂಚಷ್ಟು ಆಗಲದ್ದು ಸಿಕ್ಕುತ್ತಲ್ಲ, ಅದ್ರ ಮೇಲೆ ಇವೆಲ್ಲ ಇಟ್ಟಿದ್ದೀನಿ. ಏನಪ್ಪ ಅಂತೇಳಿದರೆ, ನಾನು ಟೆರೆಸನ್ನು ಕಲರ್ಫುಲ್ ಮಾಡಬೇಕಂತ ನಾನು ಟ್ರೈ ಮಾಡ್ತಾಯಿದ್ದೀನಿ, ಒಂದೊಂದನ್ನೇ ತಯಾರು ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಏನಾಗುತ್ತೆ ಅಂತ ನೀವೇ ನೋಡಿರಂತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ DIY ವಿಡಿಯೋ, ನಾನು ಮಾಡಿದ್ದನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನೋಡಿ ಏನನ್ಸ್ತಂತ ನಂಗೆ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಓಕೆನಾ? 4 ಜನ ಶೇರ್ ಮಾಡಿ, ಅವ್ರಿಗೆ ಇಷ್ಟ ಆದರೂ ಒಂದು ಸರ್ತಿ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋಲಿ ಬರ್ತೀನಿ. ಬೈ ಬೈ, ಟೇಕ್ ಕೇರ್.